ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಕರಜಗಿಯಿಂದ ಮಣ್ಣೂರ ಹೋಗುವ ಮಾರ್ಗ ಮಧ್ಯದಲ್ಲಿ ಕರಜಗಿ ಗ್ರಾಮದ ಸಮೀಪ ಬೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದು ಓರ್ವ ಮಹಿಳೆಗೆ ಗಂಭೀರ ಗಾಯಗೊಂಡು ಸ್ಥಿತಿ ಚಿಂತಾಜನಕವಾಗಿದೆ. ಮೃತರನ್ನು ಮಾಶಾಳ ತಾಂಡಾದ ನಿವಾಸಿ ವಿಶ್ವನಾಥ್ ರಾಠೋಡ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಧಾವಿಸಿದ ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ಭೀಮಾಶಂಕರ್ ಹೊನಗೇರಿ ಕಾರು ಅಪಘಾತದ ಬಗ್ಗೆ ಮಾತನಾಡಿ, ಈ ರಸ್ತೆ ಸಂಪೂರ್ಣ ಕಳಪೆಯಾಗಿದ್ದು ರಸ್ತೆ ನಿರ್ಮಿಸಿದವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಕಳಪೆ ಕಾಮಗಾರಿ ಮಾಡಿದವರ ವಿರುದ್ಧ ಮೊದಲು ಸೂಕ್ತ ಕ್ರಮ ಜರುಗಿಸಬೇಕು. ಕಳಪೆ ರಸ್ತೆಯ ಮೇಲೆ ಕಾರ್ ಪಲ್ಟಿಯಾಗಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದು ವ್ಯಕ್ತಿಯ ಕುಟುಂಬಕ್ಕೆ ಕೂಡಲೇ ಸರ್ಕಾರ ಪರಿಹಾರ ಘೋಷಿಸಬೇಕು ಎಂದು ಹೇಳಿದರು. ಇನ್ನೊಂದು ಕೋಟಿಂಗ್ ಬರ್ತಿತ್ತು, ಅದನ್ನು ಮಾಡಿಲ್ಲ. ಇದಕ್ಕೆ ಸಂಪೂರ್ಣವಾಗಿ ಹೊಣೆಗಾರರು ಗುತ್ತಿಗೆದಾರರು, ಮತ್ತು ಇದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದರಿಂದ ಇದು ಸಂಪೂರ್ಣವಾಗಿ ಆ ಇಲಾಖೆ ಇದಕ್ಕೆ ಜವಾಬ್ದಾರಿ ಹೊರಬೇಕಾಗ್ತದೆ. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ನಿರ್ದಾಕ್ಷಿಣ್ಯವಾಗಿ ತೆಗೆದುಕೋಬೇಕಾಗ್ತದೆ ಅಂಥೇಳಿ ನಾ ಈ ಭಾಗದ ತಾಲೂಕು ಪಂಚಾಯತಿ ಸದಸ್ಯನಾಗಿ ಅಫ್ಜಲ್ಪುರ ತಾಲೂಕು ಪಂಚಾಯತಿ ಉಪಾಧ್ಯಕ್ಷನಾಗಿ ನಾವೊಂದು ಬಹಳ ಬಲವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಈ ಭಾಗದ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಎಂ ಐ ಪಾಟೀಲ್ ಸಾಹೇಬರು ಇತ್ತ ಕಡೆ ಗಮನವಹಿಸಿ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೋಬೇಕು. ಯಾಕಂದರೆ ನೀವು ನೋಡಿದ್ರೆ ಗೊತ್ತಾಗ್ತದೆ, ಇದು ಹೊಸರು ಹಿಡಿದು ಗುಲ್ಬರ್ಗತನ ಮಾಡಿ ಕೇವಲ ಮೂರರಿಂದ ನಾಲ್ಕೇ ವರ್ಷ ಆಗ್ಯದ. ಇಷ್ಟೇ ಅವಧಿಯಲ್ಲಿ ಈ ರೀತಿ ಹೆದ್ದಾರಿಗಳು ದುರವಸ್ಥೆ ಆಗ್ತಾವತ್ತಂದ್ರೆ ಇನ್ನು ಸಾಮಾನ್ಯ ರೋಡ್ಗಳ ಗತಿ ಏನು? ಅದಕ್ಕಾಗಿ ಯಾರೇ ಆಗಿರಲಿ, ಅವ್ರ ಹಿಂದೆ ಯಾವುದೇ ಕೈ ಇರಲಿ, ಎಂಥ ಬಲವಾದ ಕೈ ಇದ್ದರೂ ಸಹ ಆ ಗುತ್ತಿಗೆದಾರರು ಅಧಿಕಾರಿಗಳಿಗೆ ಶೀಘ್ರವಾಗಿ ಕಾನೂನಾತ್ಮಕ ಕ್ರಮ ತಂದು ಅವರಿಗೆ ಶಿಕ್ಷೆ ಒಳಪಡಿಸಿ ಈ ರೋಡ್ದು ಏನಾದ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿಯಾಗುವಂಥ ಶೀಘ್ರ ಕೆಲಸ ಮತ್ತೊಮ್ಮೆ ಪ್ರಾರಂಭ ಆಗಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಪ್ರತಿ ಕ್ಷಣದ ನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.